ಶರಪಂಜರ. ಶರಪಂಜರ ಬಂದು ತ್ರಿವೇಣಿಯವರ ಶರಪಂಜರ, ಅದರೊಳಗೂ ಕೂಡ ಒಂದು ನಾಯಕಿಯ ಒಂದು ಪ್ರಧಾನದ ಕಥೆ ಅದು. ಅದರೊಳಗಡೆ ಹಿಂದಿನ ಇತಿಹಾಸ ಏನೋ ಇರುತ್ತೆ, ಆದರೆ ಅದು ಮದುವೆ ಆಗಬೇಕು ಅಂತ ಒಂದು ವ್ಯಾಮೋಹದಲ್ಲೋ ಒಂದು ತುಡಿತದಲ್ಲಿ ಮದುವೆ ಒಪ್ಕೊಂಡ್ಬಿಡ್ತಾರೆ. ಏ ನಿಮ್ಗೆ ಆ ಹುಡುಗಿ ಕಾಲೇಜಲ್ಲಿ ಇದ್ದಾಗ ಆ ಇತಿಹಾಸ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ತುಂಬ ಮೆಚ್ಕೊಂಡಿದ್ದೀನಿ, ನನಗೆ ಬೇಕು, ನನಗೆ ಆಕೆನೇ ಮದುವೆ ಆಗಬೇಕು ನಾನು, ಈ ಥರ ಹಠ ಇಟ್ಕೊಂಡು ಮದುವೆ ಆಗೋದು ಉಂಟು. ಹೇಳೋದು ಏನೂ ಕೇಳಲ್ಲ ಇತಿಹಾಸನ, ಮದುವೆ ಮಾಡ್ಕೊಂಡ್ಬಿಡ್ತಾರೆ. ನಂತರ ಯಾವುದೋ ಸಂದರ್ಭದಲ್ಲಿ ಅದು ಎಲ್ಲೋ ಒಂದು ಕಡೆ ಮಾತು ಬಂದಾಗ, ಏನೋ ನಿನಗೆ ಬುದ್ಧಿ ಇದೆಯೇನೋ, ಏನು ಮಾಡಿಕೊಂಡೆ ನೀನು ನಿನ್ನ ಜೀವನ ಅಂದಾಗ, ಹೌದಾ ಹೀಗಾಯ್ತಾ ಹಾಗಾಯ್ತಾ ಅಂತ ಆವಾಗ ಎಚ್ಚೆತ್ಕೋತಾರೆ. ಆವಾಗ ಪಾಪ ಆ ಹೆಣ್ಣಿನ ಬದುಕೇನಾಗುತ್ತೆ, ಆಕೆ ತ್ಯಾಗ ಮಾಡಿ ಬಂದಿರ್ತಾಳೆ, ಇನ್ನೊಂದು ಪ್ರೇಮನೋ ಪ್ರೀತಿನೋ ಏನೋ ಆಗಿ ಎಳವಿರ್ಬೋದು ಜೀವನದಲ್ಲಿ, ಅದನ್ನು ಬಿಟ್ಟು ಮರೆತು ಇವನೇ ನನ್ನ ಈ ಗಂಡೆ ನನ್ನ ಪರದೈವ, ಪತಿಯೇ ಪರದೈವ ಅಂದ್ಕೊಂಡು ಇವ್ರನ್ನೇ ನಾವು ನೆಚ್ಚಿ ಮದುವೆ ಮಾಡ್ಕೋತಾರೆ. ಹಾಗಾಗಿ ಒಂದೊಂದು ಅದ್ಭುತವಾದಂಥ ಕಲ್ಪನೆಗಳು. ಎಡಕಲ್ಲು ಗುಡ್ಡದ ಮೇಲೆ ಅವ್ರು ಮಿಲ್ಟ್ರಿನಲ್ಲಿರ್ತಾರೆ ಗಂಡ, ಹೀಗೆ ಇದರೊಳಗಿರ್ತಾರೆ. ಆ ಮಿಲ್ಟ್ರಿನಲ್ಲಿ ಬಂದು ಅಲ್ಲೇನಾಗುತ್ತೆ, ಯುದ್ಧ ಮಾಡೋ ಸಂದರ್ಭದಲ್ಲಿ ಯಾವುದೋ ಗುಂಡೋ ಏನೋ ತಾಕಿ ಗಂಡಸನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ ಆತ. ಆತ ಮನೆಗೆ ಬಂದಾಗ ಕಾಲಿಗೆ ಬೇರೆ ಏಟು ಬಿದ್ದಿರುತ್ತೆ, ಸ್ವಲ್ಪ ಕುಂಟ್ಕೊಂಡು ಅದೆಲ್ಲ ಬರ್ತಾನೆ. ಹೆಂಡತಿ ಏನಿರುತ್ತೆ, ಇವತ್ತಿನ ದಿವಸ ನಾನು ಗಂಡನ ಜೊತೆಯಲ್ಲಿ ಕಾಲ ಕಳಿಬೇಕು, ಎಷ್ಟೋ ಕಾಲ ತಿಂಗಳುಗಳು ವರ್ಷಗಳು ಎಷ್ಟೋ ಆದಮೇಲೆ ಬಂದಿರೋನು, ಇವತ್ತು ನಾವು ನಮ್ಮ ನಿಜವಾದಂಥ ಒಂದು ದಂಪತಿಗಳ ಸುಖವನ್ನು ಪಡಿಬೇಕು, ನಾವು ದಾಂಪತ್ಯ ಸುಖವನ್ನು ಹಾಗೆ ಅಂದ್ಕೊಂಡು ಅವಳ ಮನಸ್ಸಿನಲ್ಲಿರ್ತಾರೆ. ಅವನ ಮನಸ್ಸನ್ನು ಸೆಳೆಯೋ ಅಂಥ ಉಡುಪನ್ನು ಅವಳು ತೊಟ್ಟಿರ್ತಾಳೆ ಅವಳು. ಹಾಗಾಗಿ ಬಂದು ಇದನ್ನು ಇವನು ಗ್ರಹಿಸ್ತಾನೆ, ಆದರೆ ಆಕೆಗೆ ತನ್ನ ಏನು ಅಂತ ತಿಳಿಸ್ಬೇಕು ಅಂತ ಆತನ ಮನಸ್ಸಿನಲ್ಲಿರುತ್ತೆ. ಮಲಗುವ ಕೊಠಡಿಗೆ ಅವರು ಪ್ರಯಾಣ ಮಾಡುವಾಗ, ಅದಕ್ಕೆ ಪ್ರವೇಶ ಮಾಡುವಾಗ ಅಲ್ಲಿ ಆಕೆ ನೋಡಿದ್ರೇ ಇವನಿಗೆ ಅರ್ಥ ಆಗುತ್ತೆ, ನಾನು ನಿನಗೊಂದು ಮಾತು ಹೇಳಬೇಕು ಅಂತ ಇದ್ದೀನಿ. ಏನು ಏನು ಹೇಳಿ, ಏನು ಹೇಳಿ ಅಂತ. ನೋಡು ನಾನು ಹೀಗೆ ನಾನು ಯುದ್ಧ ಭೂಮಿನಲ್ಲಿ ನಾನು ಹೋರಾಟ ಮಾಡುವಾಗ ಕಾರಣಾಂತರದಿಂದ ಏನೋ ಆಗಿ ನಾನು ಗಂಡಸ್ತನ ಕಳ್ಕೊಂಬಿಟ್ಟಿದ್ದೀನಿ, ನನ್ನಿಂದ ನಿನಗೇನು ಮುಂದೆ ಸುಖ ಸಿಕ್ಕೋಲ್ಲ, ನಿನಗೆ ನಿನಗೇನು ನನ್ನಿಂದ ಪ್ರಯೋಜನ ಇಲ್ಲ, ಆದರೆ ನಾನು ನಿನಗೇನು ಹೇಳೋದು ಅಂತ ಹೇಳಿದರೆ ನೀನು ಬೇರೆ ಮದುವೆ ಮಾಡ್ಕೊ, ಸಂತೋಷವಾಗಿರು, ನನಗೂ ಅದು ಸಂತೋಷ ಅಂತ ಹೇಳ್ತಾರೆ ಆತ. ಆವಾಗ ಆಕೆಗೆ ಏನನ್ಸುತ್ತೆ, ಅರೇ ಗಂಡ ನನಗೆ ಗಂಡವೇ ಪರದೈವ ಅನ್ನೋ ಹೇಳೋ ತತ್ವಕ್ಕೆ ಅಂಟ್ಕೊಂಡ್ರು ಅಂತ ನಿನ್ಸು. ಆವಾಗ ಹೇಳ್ತಾಳೆ, ಇಲ್ಲ ನನಗೆ ನೀವೇ ಎಲ್ಲ, ನೀವೇ ಸರ್ವಸ್ವ, ನಾನು ಬರೀ ದಾಂಪತ್ಯ ಸುಖ ಮಾತ್ರ ನಾನು ನಿಮ್ಮನ್ನು ಆರಿಸ್ಕೊಳ್ಳಿಲ್ಲ, ಮದುವೆ ಆಗಲಿಲ್ಲ, ನೀವೇ ನನಗೆ ಸರ್ವಸ್ವ ಅಂತ ಹೇಳಿಬಿಟ್ಟು ಆ ಕ್ಷಣಿಕ ಸುಖ ನನಗೆ ಬೇಕಿಲ್ಲ ನನಗೆ. ಆಮೇಲೆ ನಂತರ ಅದು ಕಥೆಗೆ ಯಾವ ರೀತಿ ಲಿಂಕ್ ಮಾಡಿದ್ದಾರೆ ಪುಟ್ಟಣ್ಣವರು, ಅದು ಅದ್ಭುತ. ಅದು ಎರಡು ಸಾಲಿನಲ್ಲಿ ಹೇಳೋ ಅಂಥ ಒಂದು ಅಶ್ಲೀಲ ಕಥೆನ ಅದು ಶೀಲವಂತಿಕೆಯಲ್ಲಿ ತುಂಬಿಸಿ ಅದನ್ನು ತೊಗೊಂಬರ್ತಾರೆ ಪುಟ್ಟಣ್ಣವರು ಅದನ್ನು.